ಈ ತರದೊಂದು ವೇದಿಕೆ ಇದ್ದರಿಂದ ಇವತ್ತು ಈ ತರದೊಂದು ಚಿತ್ರೋತ್ಸವ ನಡೆದಿದೆ. ಈ ಉತ್ಸವ ಇದು ಕ್ಲೋಸಿಂಗ್ ಸೆರೆಮನಿ ಅಂತಾರೆ, ನನ್ನ ಪ್ರಕಾರ ಇದು ಆರಂಭ ಆಗಲಿ, ಇದು ಮುಂದುವರಿಯಲಿ. ಇನ್ನು ಬಹಳಷ್ಟು ಪ್ರತಿಭಾವಂತರು ಈ ವೇದಿಕೆಯನ್ನು ಬಳಸಿಕೊಂಡು ಅವರ ಪ್ರತಿಭೆ ಅನಾವರಣ ಆಗಲಿ. ಬಹಳ ಸುಂದರವಾದಂತಹ ವಿಚಾರ ಏನು ಅಂತ ಹೇಳಿದ್ರೆ, ಅಪ್ಪು ಹೆಸರಲ್ಲಿ ಈ ಒಂದು ಪ್ರಶಸ್ತಿನ ಕೊಡ್ತಾ ಇರೋದು ಬಹಳ ಹೆಮ್ಮೆ ವಿಚಾರ. ಯಾಕೆಂದ್ರೆ ಅವರು ಬಾಲನಟರಾಗಿ ರಾಷ್ಟ್ರ ಪ್ರಶಸ್ತಿ ಗಳಿಸಿದಂತ ಕನ್ನಡದ ಅದ್ಭುತವಾದಂತ ಪ್ರಶಸ್ತಿನೇ ಅಪ್ಪು. ಹಾಗಾಗಿ ಅವರ ಹೆಸರಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಅರ್ಥಪೂರ್ಣವಾದದ್ದು. ನಾನಾಗ್ಲೇ ಬಂದಾಗಿಂದ ಅವರ ಭಾವಚಿತ್ರಗಳೆಲ್ಲ ಇಲ್ಲಿ ನೋಡ್ತಾ ಇದ್ವಿ, ಅವ್ರ ಹಾಡುಗಳು ಕೇಳ್ತಾ ಇದ್ವಿ. ನಮ್ಗೀಗ್ಲೂ ಅವ್ರು ಇಲ್ಲ ಅಂತ ನಮ್ಗೆ ಅನ್ನಿಸ್ತಾನೆ ಇಲ್ಲ. ಹರಿಕೃಷ್ಣ ಅವರ ಶ್ರೀಮತಿಯವರು ಕೂತಿದ್ದಾರೆ, ಅವ್ರಿಗೊಂದು ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಹರಿಕೃಷ್ಣ ಅವರು ಬಹಳ ಒಳ್ಳೆ ಸಂಗೀತ ನಿರ್ದೇಶಕರು, ಅವರು ಪ್ರೂವ್ ಮಾಡಿಬಿಟ್ಟಿದ್ದಾರೆ. ಆದರೆ ಅವರ ಬದುಕಿನಲ್ಲಿ ಎಂದೂ ಮರೆಯಕ್ಕಾಗದೇ ಇರೋಂಥ ಒಂದು ಗೀತೆ ಈ ರಾಜಕುಮಾರ ಗೀತೆ. ಎಂದೂ ಮರೆಯಕ್ಕಾಗಲ್ಲ, ಎಲ್ಲಿಯವರೆಗೂ ಕನ್ನಡ ಕರ್ನಾಟಕ ಸೂರ್ಯ ಚಂದ್ರ ಇರುತ್ತೋ ಅಲ್ಲಿವರೆಗೂ ಈ ಹಾಡು ಗುಣುತ್ತಾ ಇರುತ್ತೆ, ನಮ್ಮನ್ನೆಲ್ಲ ಅಪ್ಪು ನೆನಪನ್ನ ಕಾಡುವ ಹಾಗೆ ಮಾಡುತ್ತೆ ಆ ಗೀತೆ. ಬಹುಶಃ ಅವ್ರಿಗೆ ಗೊತ್ತಿಲ್ಲ, ಮುಂದೊಂದು ದಿನ ಅವ್ರು ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಈ ಹಾಡು ಅವ್ರ ಸುತ್ತ ಸುತ್ತಕೊಂಡು ಬರುತ್ತೆ ಅಂತ ಗೊತ್ತೇ ಇಲ್ಲ. ಅಂತ ಸುಂದರವಾದ ಹಾಡನ್ನ ಮಾಡಿಕೊಟ್ಟು ನಮ್ಮನ್ನ ಅವ್ರ ಹತ್ರ ತುಂಬಾ ಅವ್ರ ಹತ್ರನೇ ಇರುವಾಗ ಮಾಡುವಂತ ಗೀತೆ ಮಾಡಿಕೊಟ್ಟಿದ್ದಾರೆ. ಇವತ್ತು ಹಾಡನ್ನ ಹಾಕಿ ನಾವೆಲ್ಲರೂ ಕೂಡ ಬಹಳ ಹೊತ್ತು ಭಾವುಕರಾಗಿದ್ವಿ. ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳಂತ ಹೇಳಿ ಮನೆಗೆ ಹೋದ್ರೆ ನೀವು. ಹಾಗಾಗಿ ಇವತ್ತು ತುಂಬಾ ಒಳ್ಳೆ ಕಾರ್ಯಕ್ರಮ ಇದು. ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡೋದು ಅಂತಲ್ಲ, ಬಹಳ ಒಳ್ಳೆ ಕಾರ್ಯಕ್ರಮ. ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನ ಇಷ್ಟೊತ್ತು ತುಂಬಾ ಆನಂದದಿಂದ ಅನುಭವಿಸಿದೀವಿ ಈ ಗಳಿಗೆಗಳನ್ನ. ಹಾಗಾಗಿ ಪ್ರಶಸ್ತಿ ವಿಜೇತರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳ್ತಾ, ಸರ್ ಹೇಳಿದಾಗೆ ಯಾರ್ಯಾರಿಗೆ ಪ್ರಶಸ್ತಿ ಸಿಕ್ಕಿಲ್ಲ ಅವರು ನಿರಾಶರಾಗೋದು ಬೇಡ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ ದೊಡ್ಡ ಪ್ರಶಸ್ತಿ ಅಂತ ತಿಳ್ಕೊಂಡು ಮತ್ತೆ ಮುಂದೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.